from the following dental colleges. From the following ledger balances, extracted, extracted from the books of Messrs. Shakuntala Limited. For the year ending 31st March 2019, prepare balance sheet as on 31st March 2013. As prescribed by Schedule 6 of Companies Act. This make 3 columns. Name of accounts, debit and credit. Debit to credit amount here. Trial balance for the current. Yes. First item, share capital, idharalli yada item kodi ondittu 30,000 equity shares of 30,000 equity shares of rupees 10 each. Credit side amount padidhi 3 lakh. Then 1 lakh preference shares of rupees 1 lakh preference shares of rupees 10 each. Credit side 10 lakh. Then securities premium credit side 5 lakh. General reserve credit side 11,25,000. Credit side. Next, loss for the current year. Debit side 3 lakh. Bonds and debentures. Credit side 6 lakh. Long term loans. From banks. Credit side 4 lakh. Other long term loans. Short term borrowings from others. 3 lakh credit side for the Then trade payables. Bracket will be short term borrowing. 10,45,000. Next, other current liabilities. Other
70,000. Then provision for income tax, provision for income tax 6,50,000. Provision for salary and wages. Credit said 50,000. Then buildings. Right in bracket. After depreciation. Half rupees 3,90,000. Okay, complete. Debit side of 23 lakh per year. 23 lakh. Next, furniture. Okay, after depreciation of rupees 10,000. Okay, complete. Debit side 1,50,000. Then capital work in progress. Recognize cost of construction. Okay, complete. 1 lakh debit side. 1 lakh. Then investment in equity. Okay, non-correct. 3 lakh. Investment in preferences. Non-correct. 1,25,200. Then 1,25,200. Next, closing stock. Total debt. Loose tools. 58,000. Then trade receivables. Right in bracket. Short term. Okay, complete. 12,04,800. 12,04,800. Cash in hand. 2,75,000. Cash at bank. 3,27,000. Total of both sides 63,40,000. Then adjustments. Otherwise, mortgage. Authorized capital of the company. Consists of 40,000 equity shares of rupees 10 each and 1,20,000 preference shares
of rupees 10 each. Can I? Each. Of rupees 10 each. Next, B. Other current liabilities. Other current liabilities consists of income issued in advance. Consists of income issued in advance. Consists of income issued in advance. Other current liability is other current liability 1,75,000 is something income issued in advance. ನೆಕ್ಸ್ಟ್ ಜನರಲ್ ರಿಸರ್ವ್ ತಗೊಂಡಿದ್ದೀವಿ ಇವೆರಡೂ ಕೂಡ
ಕೂಡಿಸ್ಕೊಳ್ಳಿ ಎರಡು ಕೂಡಿಸ್ಕೊಂಡಷ್ಟಾಗುತ್ತೆ 16,25,000 ಆಗುತ್ತೆ ಇದರಲ್ಲಿ ಲಾಸ್ ಇರೋದ್ರಿಂದ ಲೆಸ್ ಮಾಡಬೇಕು ಲಾಸ್ ಇರೋದ್ರಿಂದ ಲೆಸ್ ಮಾಡಬೇಕು ಪ್ರಾಫಿಟ್ ಇಂದ ಆಡ್ ಮಾಡಬೇಕು ಸರ್ಪ್ಲಸ್ ಅಂತ ಕರೀತಾರೆ ಅದಕ್ಕೆ ನಿನ್ನೆ ನಾವು ನೋಟ್ ಬರ್ದಿದ್ದೇವಲ್ಲ ರಿಸರ್ವ್ ಸರ್ಪ್ಲಸ್ ಕೊಡಗ ಲಾಸ್ಟ್ ಈ ಬರ್ದಿದ್ದೇ ಮಾಡಿದ್ರು ಸರ್ಪ್ಲಸ್ ಅಂತ ಬರ್ದಿದ್ದೇವಲ್ಲ ಹಾಗಾಗಿ ಇಲ್ಲಿ ಲಾಸ್ ಇದೆ ಅದಕ್ಕೆ ಲೆಸ್ ಮಾಡ್ತಿದ್ದೀವಿ ಇನ್ನೊಂದು ಪ್ರಾಬ್ಲಮ್ ಪ್ರಾಫಿಟ್ ಕೊಟ್ಟು ಅಂತಿಕೊಳ್ಳ್ರಿ ಅವಾಗ ಪ್ರಾಫಿಟ್ ಅಂತ ಬರೀರಿ ಆಡ್ ಮಾಡಬೇಕು ಮೂರನ್ನು ಬರೀಬೇಕು ಸೋ ಲಾಸ್ ಅನ್ನು ಲೆಸ್ ಮಾಡ್ರಿ ರಿಮೈನಿಂಗ್ ಇಸ್ 13,25,000 ಇದು ಟೋಟಲ್ ಅಲ್ಲ ಬ್ಯಾಲೆನ್ಸ್ ಶೀಟ್ ಇಟ್ಕೊಳ್ಬೇಕು ನೆಕ್ಸ್ಟ್ ಥರ್ಡ್ ನೋಟ್ ಯಾವ್ದು ಹೇಳ್ರಿ ಮನಿ ಇಶ್ಯೂಡ್ ಅಗೇನ್ಸ್ಟ್ ಶೇರ್ ಹೋಲ್ಡರ್ ಇದಕ್ಕೆ ಏನು ಕೊಟ್ಟಿಲ್ಲ ಅವ್ರು ಇನ್ಫಾರ್ಮೇಶನ್ ನೀವು ಲೆಟರ್ ಬಿಡಿ ನೆಕ್ಸ್ಟ್ ಶೇರ್ ಅಪ್ಲಿಕೇಶನ್ ಮನಿ ಪೆಂಡಿಂಗ್ ಅಲಾಟ್ ಅದಕ್ಕೂ ನೀವು ಲೆಟರ್ ಬಿಡಿ ಇಲ್ಲ ನೆಕ್ಸ್ಟ್ ಐದನೇದು ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಅಂತ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನಲ್ಲಿ ಈ ಪ್ರಾಬ್ಲಮ್ ನಡೆ ಬಾಂಡ್ಸ್ ಅಂಡ್ ಡಿಬೆಂಚರ್ಸ್ ಬಾಂಡ್ಸ್ ಅಂಡ್ ಡಿಬೆಂಚರ್ಸ್ ಇದು ಲಾಂಗ್ ಟರ್ಮ್ ನೀವು ಒಂದು ಪ್ರಾಬ್ಲಮ್ ನಡೆ ಬರ್ಕೊಳ್ಬೇಕು ಬಾಂಡ್ಸ್ ಅಂಡ್ ಡಿಬೆಂಚರ್ಸ್ ಅಂತಂದ್ರೆ ಅದು ಲಾಂಗ್ ಟರ್ಮ್ ಎಲ್ಟಿ ಎಲ್ಟಿಬಿ ಅಂತ ಬರ್ಕೊಳ್ಬೇಕು ಏನು ಬರ್ತದೆ ಅದು ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನಲ್ಲಿ ಬರ್ತದೆ ಅಂತ ಬರ್ಕೊಳ್ಬೇಕು ಎಷ್ಟನೇ ನೋಟಿಗೆ ನೋಟ್ ನಂಬರ್ 5 ಅಂತ ಬರ್ಕೊಳ್ಬೇಕು ಅಲ್ಲಿ 5 ಎಲ್ಟಿಬಿ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನಲ್ಲಿ ಬರ್ತದೆ ಸರಿ ನೆಕ್ಸ್ಟ್ ಲಾಂಗ್ ಟರ್ಮ್ ಬಾರೋಯಿಂಗ್ ಫ್ರಮ್ ಬ್ಯಾಂಕ್ಸ್ ಅಂತ ಇದೆ ನೋಡಿ ಇನ್ನೊಂದಿದೆ ಹೇಳಿದ ಅವರು ಇವೆರಡನ್ನೂ ಸಹಿತ ಏನು ತೋರಿಸ್ಕೊಳ್ಬೇಕು ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನಲ್ಲಿ ತೋರಿಸ್ಕೊಳ್ಬೇಕು ಟೋಟಲ್ ಎಷ್ಟಾಗ್ತದೆ 10,00,000 ನೆಕ್ಸ್ಟ್ ಡೆಫರ್ಡ್ ಟ್ಯಾಕ್ಸ್ ಲಯಬಿಲಿಟಿ ನೋಟ್ ಇಲ್ಲ ಪ್ರಾಬ್ಲಮ್ ಇಲ್ಲ ಬಿಟ್ ಬಿಡ್ರಿ ನೆಕ್ಸ್ಟ್ ಅದರ್ ಲಾಂಗ್ ಟರ್ಮ್ ಲಯಬಿಲಿಟಿ ನಲ್ಲಿ ಅದರ್ ಲಾಂಗ್ ಟರ್ಮ್ ಲೋನ್ಸ್ ಅಂತ ಇದೆ ನೋಡಿ ಅದು ನಮ್ಮ ಐತಿ ಅದು ಲೋನ್ ಬರೀ ರೂಪೀಸ್ 2,00,000 ಇದಾದ್ಮೇಲೆ ಲಾಂಗ್ ಟರ್ಮ್ ಪ್ರಾಜೆಕ್ಟ್ಸ್ ಇಲ್ಲ ಕೊಟ್ಟಿಲ್ಲ ಬಿಟ್ಟು ಬಿಡ್ರಿ ನೀರು ದೆನ್ ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ನಲ್ಲಿ ಕೊಟ್ಟಿದ್ದಾರೆ ಶಾರ್ಟ್ ಟರ್ಮ್ ಬಾರೋಯಿಂಗ್ ಫ್ರಮ್ ಅದರ್ಸ್ ಅಂತ ಕೊಟ್ಟಿದ್ದಾರೆ ಇದನ್ನ ಬರೀರಿ ಶಾರ್ಟ್ ಟರ್ಮ್ ಬಾರೋಯಿಂಗ್ ಫ್ರಮ್ ಅದರ್ಸ್ ಅಂತ ಕೊಟ್ಟು ಬರೀರಿ ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ಫ್ರಮ್ ಬ್ಯಾಂಕ್ಸ್ ಅಂತ ಕೊಟ್ಟರು ಬರೀರಿ ಬಟ್ ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ಅಲ್ಪಾವಧಿ ಸಾಲ ಇದನ್ನ ಬರೀರಿ ಒಂದು ಐಟಮ್ ಇದೆ ಇದನ್ನ ಟೋಟಲ್ ಮಾಡ್ಕೊಳ್ಳಿ ನೆಕ್ಸ್ಟ್ ಟ್ರೇಡ್ ಪೇಬಲ್ಸ್ ಒಂದೇ ಕೊಟ್ಟಿದ್ದಾರೆ ಅವರು ಟ್ರೇಡ್ ಪೇಬಲ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ ಅದನ್ನ ಹೆಡ್ಡಿಂಗ್ ಬಂದು ಕೆಳಗಡೆ ಅದರ ಅಕೌಂಟ್ ಬರೀರಿ ಟೋಟಲ್ 10,45,000 ಅಕಸ್ಮಾತ್ ಈ ಟ್ರೇಡ್ ಪೇಬಲ್ ಒಳಗೆ ಬಿಲ್ಸ್ ಪೇಬಲ್ ಸರ್ವಿಂಗ್ ಕ್ರೆಡಿಟರ್ಸ್ ಅಂತ ಕೊಟ್ಟು ಎರಡು ಟೋಟಲ್ ಮಾಡಿ ಟ್ರೇಡ್ ಪೇಬಲ್ಸ್ ಅಂತ ಇಸ್ ಇಟ್ ಕ್ಲಿಯರ್ ರೈಟ್ ನೆಕ್ಸ್ಟ್ ಅದರ್ ಕರೆಂಟ್ ಲಯಬಿಲಿಟೀಸ್ ಅದರಲ್ಲಿ ಇನ್ಕಮ್ ಇಶ್ಯೂಡ್ ಇನ್ ಅಡ್ವಾನ್ಸ್ ಇದನ್ನ ಅಡ್ಜಸ್ಟ್ಮೆಂಟ್ ಅಲ್ಲಿ ಕೊಟ್ಟಾರೆ ಅಮೌಂಟ್ ಏನು ಕೊಟ್ಟಿದ್ದಾರೆ ಟ್ರೈಬಲ್ಸ್ ನಾಗ ಕೊಟ್ಟಿದ್ದಾರೆ 1,70,000 ಅಂತ ಕೊಟ್ಟಿದ್ದಾರೆ ಅಲ್ರಿ ಅದರ್ ಕರೆಂಟ್ ಲಯಬಿಲಿಟೀಸ್ ಅಂತ ನೋಡಿ 1,70,000 ಅಂತ ಐತೆ ನೋಡಿ ಐತಿ ಬಟ್ ನಾನು ಇದನ್ನ ಯಾಕೆ ಬರ್ದೆ ಇನ್ಕಮ್ ಇಶ್ಯೂಡ್ ಇನ್ ಅಡ್ವಾನ್ಸ್ ಅಂತ ಯಾಕೆ ಬರ್ದೆ ಅಲ್ಲಿ ಅಡ್ಜಸ್ಟ್ಮೆಂಟ್ ಹಿಡಿದಾರೆ ಅದರ್ ಕರೆಂಟ್ ಲಯಬಿಲಿಟಿ ಕನ್ಸಿಸ್ಟ್ಸ್ ಆಫ್ ಇನ್ಕಮ್ ಇಶ್ಯೂಡ್ ಇನ್ ಅಡ್ವಾನ್ಸ್ ಅಂತ ಅದಕ್ಕೆ ಇನ್ಕಮ್ ಇಶ್ಯೂಡ್ ಇನ್ ಅಡ್ವಾನ್ಸ್ ಅಂತ ಬರ್ದು ನಾನು 1,70,000 ಟ್ರಯಲ್ ಬ್ಯಾಲೆನ್ಸ್ ಒಳಗೆ 1,70,000 ಕೊಟ್ಟಿದ್ದಾರೆ ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಈ 1,70,000 ಏನಿದು ಇನ್ಕಮ್ ಇಶ್ಯೂಡ್ ಇನ್ ಅಡ್ವಾನ್ಸ್ ಅದಕ್ಕೆ ಇನ್ಕಮ್ ಇಶ್ಯೂಡ್ ಇನ್ ಅಡ್ವಾನ್ಸ್ ಅಂತ ಬರೀರಿ ಯಾವ ಹೆಡ್ಡಿಂಗ್ ಮೇಲೆ ಅದರ್ ಲಯಬಿಲಿಟೀಸ್ ಬರೀರಿ ಇದು ಏನಿದೆ ಕೊಟ್ಟಿದ್ದಾರೆ ರೆಡ್ ಹಾಕ್ಬಿಟ್ಟಾರೆ ದೆನ್ ಟೋಟಲ್ ಇಸ್ 1,70,000 ನೆಕ್ಸ್ಟ್ ಶಾರ್ಟ್ ಟರ್ಮ್ ಪ್ರೊವಿಷನ್ಸ್ ಇದೆ ಈ ಶಾರ್ಟ್ ಟರ್ಮ್ ಪ್ರೊವಿಷನ್ಸ್ ನಲ್ಲಿ ಈ ಪ್ರಾಬ್ಲಮ್ ಅಲ್ಲಿ ಏನಿದೆ ಒಂದು ಪ್ರೊವಿಷನ್ ಫಾರ್ ಇನ್ಕಮ್ ಟ್ಯಾಕ್ಸ್ ಪ್ರೊವಿಷನ್ ಫಾರ್ ಇನ್ಕಮ್ ಟ್ಯಾಕ್ಸ್ ಇನ್ನೊಂದು ಪ್ರೊವಿಷನ್ ಫಾರ್ ಸ್ಯಾಲರಿ ನೀವು ಅಲ್ಲಿ ಪ್ರಾಬ್ಲಮ್ ಅಲ್ಲಿ ಬರ್ಕೊಳ್ಳಿ ಪ್ರೊವಿಷನ್ ಫಾರ್ ಇನ್ಕಮ್ ಟ್ಯಾಕ್ಸ್ ಮತ್ತು ಪ್ರೊವಿಷನ್ ಫಾರ್ ಸ್ಯಾಲರಿ ಎಕ್ಸ್ಪೆನ್ಸಸ್ ಅಂತ ಕೊಟ್ಟಾರಲ್ಲಿ ಅದು ಮುಂದೆ ಬರ್ಕೊಳ್ಬೇಕು ಏನ್ ಹೇಳಿ ಶಾರ್ಟ್ ಟರ್ಮ್ ಪ್ರೊವಿಷನ್ಸ್ ಅಂತ ಹೇಳಿ ಎಸ್ ಟಿ ಪಿ ಅಂತ ಹೇಳಿ ಬರ್ಕೋಬೇಕು ನೋಟ್ ನಂಬರ್ ಎಷ್ಟು 12 ಅಂದ್ರೆ ಅವೆರಡು ನೋಟ್ ನಂಬರ್ 12 ಬರ್ತಾ ಉಂಟು ಅದಾದ ನಂತರ ಟ್ಯಾಂಜಿಬಲ್ ಫಿಕ್ಸ್ಡ್ ಅಸೆಟ್ ಇಲ್ಲಿ ನೋಡಿ ಟ್ಯಾಂಜಿಬಲ್ ಫಿಕ್ಸ್ಡ್ ಅಸೆಟ್ ನೊಳಗೆ ಬಿಲ್ಡಿಂಗ್ ಕೊಟ್ಟಾರೋ ಪ್ರಾಬ್ಲಮ್ ನಲ್ಲಿ ನೋಡಿ ನೀವು ಪ್ರಾಬ್ಲಮ್ ನಲ್ಲಿ ಬಿಲ್ಡಿಂಗ್ ಕೊಟ್ಟಾರ ಇಲ್ಲ ನೋಡಿ ಐತಿ ಎಸ್ 23,00,000 ಐತೆ ಅಲ್ರಿ ಹಾ ಬ್ರಾಕೆಟ್ ನಾಗ ಏನಿದೆ ಹೇಳ್ರಿ ಆಫ್ಟರ್ ಡೆಪ್ರಿಸಿಯೇಷನ್ ಆಫ್ ರೂಪೀಸ್ 3,99,000 ಡೆಪ್ರಿಸಿಯೇಷನ್ ಕಳೆದ ನಂತರ 23,00,000 ಅಂತ ಹೇಳಿದರು ಅಕ್ಕತ್ತಿದೆ 23,00,000 ನಾವು ಇದನ್ನ ತೋರಿಸೋ ಪ್ರೊಸೀಜರ್ ಹೇಗಿದೆ ಅಂತಂದ್ರೆ ಇಲ್ಲಿ ಟ್ಯಾಂಜಿಬಲ್ ಫಿಕ್ಸ್ಡ್ ಅಸೆಟ್ಸ್ ನಲ್ಲಿ ಬಿಲ್ಡಿಂಗ್ ಅಂತ ಬರಬೇಕು ಅವರು ಬ್ರಾಕೆಟ್ 23,00,000 ಕೊಟ್ಟಾರಲ್ಲ ಅದನ್ನ ಬರ್ದು ಡೆಪ್ರಿಸಿಯೇಷನ್ ಕೊಟ್ಟಾರಲ್ಲ ಅದನ್ನ ಕೂಡಿಸಬೇಕು ಎರಡು ಕೂಡಿಸಿದ್ರೆ ಎಷ್ಟಾಗುತ್ತೆ 26,90,000 ಇದನ್ನ ಬಂದ ಮೇಲೆ ಮತ್ತೆ ಈ ಡೆಪ್ರಿಸಿಯೇಷನ್ ಅನ್ನು ಲೆಸ್ ಮಾಡಬೇಕು ಇದು ಪ್ರೊಸೀಜರ್ ಏನ್ ಸರ ತೆರಿಗೆ ಹೆಂಗ ಬರಬೇಕು ಡೈರೆಕ್ಟ್ ಆಗಿ 23,00,000 ಬರೋದು 4,00,000 ಕೇಳಬಹುದು ಹೌದಲ್ರಿ 23,00,000 ಡೈರೆಕ್ಟ್ ಬರೀಬಹುದಲ್ರಿ ಅರ್ಧ ಕಾಲ ಬರೋದು ಏನು ತೊಂದ್ರೆ ಇಲ್ಲ ಬಟ್ ಪ್ರೊಸೀಜರ್ ಏನಂತಂದ್ರೆ
ಅದಕ್ಕೆ 23 ಲಕ್ಷದ ಒರಿಜಿನಲ್ ಕಾಸ್ಟ್ ಎಷ್ಟು ಅಂತ ಹೇಳಿ ಒರಿಜಿನಲ್ ಕಾಸ್ಟ್ ಎಷ್ಟು 26,90,000 ಅದರಲ್ಲಿ ಡಿಪ್ರಿಸಿಯೇಷನ್ ಎಷ್ಟು 3,90,000 ಅದರಿಂದ 3,90,000 ನಾವು ಲೆಸ್ ಮಾಡ್ಬಿಡ್ತೀವಿ ಹಿಂಗೆ ತೋರಿಸ್ ಇದು ಒರಿಜಿನಲ್ ಕಾಸ್ಟ್ ತೋರ್ಸಕ್ಕೆ ಇದನ್ನ ಆ್ಯಡ್ ಮಾಡಿ ಬರೀಬೇಕು ಅಂತ ಸರಿನಾ ಹಂಗೆ ಹಂಗೆ ಫರ್ನಿಚರ್ದು ಮಾಡಿ ಫರ್ನಿಚರ್ದು ಸರಿ ಆಫ್ಟರ್ ಡಿಪ್ರಿಸಿಯೇಷನ್ ಅಂತ ಅದನ್ನ ಆ್ಯಡ್ ಮಾಡ್ಕೊಳ್ಳಿ ಮತ್ತೆ ಟೋಟಲ್ ಮಾಡಿ ಡಿಪ್ರಿಸಿಯೇಷನ್ ಲೆಸ್ ಮಾಡಿ ಬಟ್ ಇದು ಪ್ರೊಸೀಜರ್ ದಿಸ್ ಇಸ್ ದ ಪ್ರೊಸೀಜರ್ ಟು ರೈಟ್ ದಿ ಟ್ಯಾಂಜಿಬಲ್ ಅಸೆಟ್ ಅಕಸ್ಮಾತ್ ಡಿಪ್ರಿಸಿಯೇಷನ್ ಕೊಟ್ಟಿದ್ದೀರಾ ಅಂತ ಕೊಡ್ರಿ ಅವಾಗ ಇದನ್ನ ಔಟರ್ ಕಾಲಮ್ ಮೇಲೆ ಬರೀ ಡೈರೆಕ್ಟ್ ಮಾಡ್ತೀರಿ ರೈಟ್ ನೋಟ್ ನಂಬರ್ 13 ನೆಕ್ಸ್ಟ್ ನೋಟ್ ನಂಬರ್ 14 ಇಲ್ಲ ಇಂಟ್ಯಾಂಜಿಬಲ್ ಅಸೆಟ್ ಯಾವುದಿಲ್ಲ ಇಂಟ್ಯಾಂಜಿಬಲ್ ಅಲ್ಲಿ ಗುಡ್ ವಿಲ್ ಪೇಟೆಂಟ್ಸ್ ಅವೆಲ್ಲ ಬರ್ತಾವೆ ಯಾವುದಿಲ್ಲ ನೆಕ್ಸ್ಟ್ ಕ್ಯಾಪಿಟಲ್ ವರ್ಕಿಂಗ್ ಪ್ರೋಗ್ರೆಸ್ ಕ್ಯಾಪಿಟಲ್ ವರ್ಕಿಂಗ್ ಪ್ರೋಗ್ರೆಸ್ ಐತಿ ನೋಟ್ ನಂಬರ್ 15 ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ಐತಿ 1 ಲಕ್ಷ ಐತಿ ಟೋಟಲ್ ಬರೀ ನೆಕ್ಸ್ಟ್ ಇಂಟ್ಯಾಂಜಿಬಲ್ ವರ್ಕ್ ಡೆವಲಪ್ಮೆಂಟ್ ಇಲ್ಲ ಅದನ್ನ ಬಿಟ್ಬಿಡಿ ದೆನ್ ನಾನ್ ಕರೆಂಟ್ ಇನ್ವೆಸ್ಟ್ಮೆಂಟ್ ನಾನ್ ಕರೆಂಟ್ ಇನ್ವೆಸ್ಟ್ಮೆಂಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಇನ್ ಈಕ್ವಿಟಿ 3 ಲಕ್ಷ ದೆನ್ ಇನ್ವೆಸ್ಟ್ಮೆಂಟ್ ಇನ್ ಪ್ರಿಫರೆನ್ಸಸ್ 1,95,200 ಎರಡು ಎಲ್ಲ ಬರ್ತವೆ ಬರೀ ನೆಕ್ಸ್ಟ್ ಇನ್ವೆಂಟರಿ ಇದರಲ್ಲಿ ಎರಡು ಐಟಂ ಬರ್ತವೆ ಒಂದು ಕ್ಲೋಸಿಂಗ್ ಸ್ಟಾಕ್ ಒಂದು ಸ್ಟೋರ್ಸ್ ನೀವು ಅದನ್ನ ಬರ್ಕೊಳ್ಳಬೇಕು ಕ್ಲೋಸಿಂಗ್ ಸ್ಟಾಕ್ ಮತ್ತು ಲೂಸ್ ಸ್ಟೋರ್ಸ್ ಮುಂದೆ ಎಲ್ಲಿ ಬರ್ಕೋ ಏನು ಬರ್ಕೋ ಕೇಳಿ ಇನ್ವೆಂಟರಿ ಇನ್ವೆಂಟರಿ ಬರ್ತವೆ ಇವೆರಡು ನೋಟ್ ನಂಬರ್ ಎಷ್ಟು 22 22 ಬರ್ತದೆ ಅಂತ ಬರೀ ಸರಿನಾ ಇದಾದ ನಂತರ ಟ್ರೇಡ್ ರಿಸೀವಬಲ್ ಇದರಲ್ಲಿ ಬಿಲ್ಸ್ ರಿಸೀವಬಲ್ ಬರ್ತದೆ ಮತ್ತೆ ಡೈರೆಕ್ಟ್ ಒಂದ ಐಟಂ ಕೊಟ್ಟಿದ್ದಾರೆ ಟ್ರೇಡ್ ರಿಸೀವಬಲ್ ಅಂತ ಬರೀ ಟ್ರೇಡ್ ರಿಸೀವಬಲ್ ಚಾಪ್ಟರ್ ಅಂತ ಕೊಟ್ಟಿದ್ದಾರೆ ಅದೊಂದೇ ಬರೀ 12,4,800 ಟೋಟಲ್ ಇಸ್ 12,4,800 ಇದಾದ ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಅಲ್ಲಿ ಏನು ಇದೆ ಕ್ಯಾಶ್ ಇನ್ ಹ್ಯಾಂಡ್ ಇದೆ ಕ್ಯಾಶ್ ಇನ್ ಹ್ಯಾಂಡ್ ಎರಡನ್ನು ಬರೀ ಕ್ಯಾಶ್ ಇನ್ ಹ್ಯಾಂಡ್ ಕ್ಯಾಶ್ ಅಂಡ್ ಕ್ಯಾಶ್ ಎರಡು ಟೋಟಲ್ ಮಾಡ್ಕೊಂಡು ಟೋಟಲ್ ಆಗುತ್ತೆ ಈಗ ನೀವು ಬ್ಯಾಲೆನ್ಸ್ ಶೀಟ್ ಮಾಡಿ ಮಾಡಿದ್ದೀರೇನು ಪ್ರೋಫರ್ಮ್ ಅಕೌಂಟ್ ಬರ್ಸಿದ್ದೇನೋ ಬ್ಯಾಲೆನ್ಸ್ ಶೀಟ್ ಐಟಮ್ಸ್ ಮತ್ತು ಬರ್ಸಿದ್ದೇನೋ ಸ್ಟೇಟ್ಮೆಂಟ್ ಆಫ್ ಅಸೆಟ್ಸ್ ಅಂಡ್ ಲಯಾಬಿಲಿಟಿ ಅಂತ ಬರೆದು ಅದರಲ್ಲಿ ಇಕ್ವಿಟಿ ಅಂಡ್ ಲಯಾಬಿಲಿಟಿ ಬರೆದು ಅದರಲ್ಲಿ ಶೇರ್ ಹೋಲ್ಡರ್ಸ್ ಫಂಡ್ ಬರೆದಿದ್ದೀವಿ ಅದರಲ್ಲಿ ಶೇರ್ ಕ್ಯಾಪಿಟಲ್ ಬರೆದಿದ್ದೀವಿ ನೋಟ್ ನಂಬರ್ 1 ಅಲ್ವಾ ಅಲ್ಲಿ ನೋಟ್ ನಂಬರ್ 1 ಅಲ್ಲಿ ಎಷ್ಟು ಅಮೌಂಟ್ ಬರೀಬೇಕು ನೋಟ್ ನಂಬರ್ 2 ರಿಸರ್ವ್ ಸರ್ಪ್ಲಸ್ ಐತಲ್ಲ ನೋಡಿ ಎಷ್ಟು ರಿಸರ್ವ್ ಸರ್ಪ್ಲಸ್ 13,25,000 ನೋಟ್ ನಂಬರ್ 3 ಅದರ ರೈತರ ಮನಿ ರಿಸೀವ್ಡ್ ಅಂದ್ರೆ ಶೇರ್ ಬರೀ ಇಲ್ಲ ಬಿಟ್ಟು ಬಿಡಿ ಯಾವುದು ಅದರ ಮನಿ ರಿಸೀವ್ಡ್ ಅಗ್ನೇಶ್ ಐತಲ್ಲ ಅದು ಕೊಟ್ಟಿಲ್ಲ ಅಂತ ಹೇಳ್ತೀವಿ ಕೊಟ್ಟಿಲ್ಲ ಅಂದ್ರೆ ನನಗೆ ಬರೆಯದ ಅವಶ್ಯಕತೆ ಇಲ್ಲ ಬಟ್ ಪ್ರಾಕ್ಟೀಸ್ ಗೋಸ್ಕರ ಬರೀರಿ ಪ್ರಾಕ್ಟೀಸ್ ಗೋಸ್ಕರ ಬರೀರಿ ಹಂಗ ಬರೀರಿ ಈಗ ನೆಕ್ಸ್ಟ್ ನಿಮ್ಗೆ ಇನ್ನೂ ನೋಟ್ ಕಡಿಮೆ ಆಗ್ಬಿಡ್ತಾವೆ ಹಾ ಸರಿ ಮಾಡ್ಕೊಂತೀರಿ ಅಂತ ಅದನ್ನೊಂದು ಮಾಡಿ ಬ್ಯಾಲೆನ್ಸ್ ಶೀಟ್ ಒಂದು ಬರೆಯುವ ನಾಳೆ ಬರೀ ಅಥವಾ ಈಗ ಬರೀತೀರಿ